ಲಕೇಶ್ ಬಸನ್ ಅಂತ ಹೇಳ್ಬೋದು ಇವೆಲ್ಲ ತುಂಬಾ ಲಕ್ಕಿ. ಯಾಕೆಂತ ಹೇಳಿದ್ರೆ ಗುರು ಸರ್ ಎಜುಕೇಶನ್ ಫಸ್ಟ್ ಟೈಮ್ ನಮ್ಮಲ್ಲಿ ಲಾಂಚಿಂಗ್ ಆಗ್ತದೆ, ಯಾಕೆಂದ್ರೆ ಎಲ್ಲರೂ ಜೂಮ್ ಅಲ್ಲಿ ಲಾಂಚಿಂಗ್ ಆಗ್ತದೆ ಇವತ್ತು ಯೂಟ್ಯೂಬ್ ಅಲ್ಲಿ. ಫಸ್ಟ್ ನಮ್ಗೆ ಇವತ್ತು ಆ ಎಜುಕೇಶನ್ ಸಿಕ್ಕಿದೆ, ಹೌದಲ್ವಾ? ನಾವು ಕೂಡ ಯಾರು ಮನೆಗೆ ಹೋಗಿಲ್ಲ, ಡೈರೆಕ್ಟ್ ಇದೇ ಹೋಗ್ಲೇ ಬಂದಿದ್ವಿ ಹೈದರಾಬಾದ್ ಇಂದ ಮುಗಿಸ್ಕೊಂಡು. ಯಾಕೆಂದ್ರೆ ನಿಮಗೋಸ್ಕರ ಲಾಂಚಿಂಗ್ ಮಾಡ್ಲೇಬೇಕು, ನಾವು ಈ ಎಜುಕೇಶನ್ ಕೊಡ್ಲೇಬೇಕು, ಇಂತ ಒಂದು ಫಾಸ್ಟ್ ಟ್ರ್ಯಾಕ್ ಅಲ್ಲಿ ನಿಮ್ಗೆಲ್ಲ ಉಣಬಡಿಸಬೇಕು ಅಂತ ಬಂದಿದ್ವಿ, ಹೌದಲ್ವಾ? 100% ನೀವೆಲ್ಲ ಸಕ್ಸಸ್ ಆಗಬೇಕು. ನೋಡಿ ಸರ್, ನನ್ನ ತಂಡದಲ್ಲೇ ಬಂದಂತ ವ್ಯಕ್ತಿಗಳನ್ನ ಇಷ್ಟೊಂದು ಜನ ಸಕ್ಸಸ್ ಮಾಡಿಸಿದೀವಿ ಜಸ್ಟ್ 6 months 7 months ಅಲ್ಲಿ, ಅಂದ್ರೆ ನೀವ್ ಯಾಕೆ ಆಗಲ್ಲ ಸರ್? ಸರ್, ಒಬ್ಬ ಎಂಪ್ಲಾಯ್ಮೆಂಟ್ ಕೆಟಗರಿ ಕೆಲಸ ಮಾಡ್ತಿದ್ದಂತ ಹುಡುಗ ಇವತ್ತು 1.1 ಜಸ್ಟ್ 5 months ಅಚೀವ್ಮೆಂಟ್ ಮಾಡಿದ್ರೆ, ಎಷ್ಟ್ ಮಂತ್ ಅಲ್ಲಿ ಸರ್? 5 ತಿಂಗಳಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ ಸರ್. 5 ತಿಂಗಳಲ್ಲಿ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ, ಯಾವುದೇ ರೀತಿಯಾಗಿ ಎಜುಕೇಶನ್ ಇಲ್ಲ. ಎಜುಕೇಶನ್ ಬೇರೆದ್ರಲ್ಲಿದೆ ಬಟ್ ಇದರಲ್ಲಿಲ್ಲ. ನೆಟ್ವರ್ಕ್ ಇಂಡಸ್ಟ್ರಿಗೆ ಫ್ರೆಶ್ ಕ್ಯಾಂಡಿಡೇಟ್ 1.1 ಅಚೀವ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ ನಿಮ್ಮತ್ತೆ ಯಾಕಾಗಲ್ಲ? ಏನ್ ಮಾಡ್ತಾ ಇದೀವಿ? ಪ್ರಿವೆನ್ಷನ್ ಬೆಟರ್ ದನ್ ಕ್ಯೂರ್ ಅಂತ, ಹೌದಲ್ವಾ? ಪ್ರಿವೆನ್ಷನ್ ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಸರ್, ನಾನು ನೆಟ್ವರ್ಕ್ ಮಾಡ್ತಾ ಇದ್ದೀನಿ, ನಾನು ಒಂದಿಷ್ಟು ಬಿಸ್ನೆಸ್ ಅನ್ನ ತರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತುಂಬಾ ಜನ ಏನ್ ಮಾಡ್ತಿದೀವಿ, ನಾವು ಫೀಲ್ ಮಾಡ್ತೀವಿ ಮನೆಗೆ ಕೊಡ್ತೀವಿ, ಮಂತ್ ಎಂಡ್ ಅಲ್ಲಿ ಬಿಸ್ನೆಸ್ ಬರುತ್ತೆ ಅಂತೀವಿ, ಆರಾಮಾಗಿರ್ತೀವಿ. ಸರ್, ಇಷ್ಟೆಲ್ಲ ಒಂದ್ ತಿಮ್ಮಲ್ಲಿ 1.19 ಅಚೀವ್ ಆದ್ರು, 2.19 ಅಚೀವ್ ಆದ್ರು ಅಂತ ಹೇಳಿದ್ರೆ ಸರ್ ನಾವು ಮೊದಲೇ ಪ್ಲಾನ್ ಮಾಡಿರ್ತೀವಿ ಸರ್, ಪ್ಲಾನ್, ಅದ್ರ ಮೇಲೆ ಫೋಕಸ್ ಮಾಡ್ತಾ ಇರ್ತೀವಿ. ತುಂಬಾ ಜನ ಇವತ್ತು ಯಾಕೆ ಆಗ್ಬೇಕು ಅನ್ಕೊಂಡಿದೆ ಸರ್, 4-5 ತಿಂಗಳಿಂದ ಪ್ರಯತ್ನ ಪಡ್ತಾ ಇದ್ದೀನಿ ಸರ್, ಇದೇ ಕೆಲಸ ಮಾಡಿ ಏನ್ ಮಾಡಿದಾರೆ, ಫೇಲ್ಯೂರ್ ಆಗಿದ್ದಾರೆ. ಸರ್, ನಮ್ ಜರ್ನಿ ಹೇಗಿತ್ತು? ಫಸ್ಟ್ ಏಡ್ ಆಗ್ಬೇಕು, ಹೌದಪ್ಪಾ? ಯಾಕೆಂದ್ರೆ ಆದಿ ಸರ್ 8.19 ಆಗಿದ್ದಾರೆ, ನಾನು 4.19 ಆಗಿದ್ದೀನಿ, ನನ್ನ ಟೀಮ್ ಅಲ್ಲಿ 2.19 ಮತ್ತೊಬ್ರು 1.19 ಜಗದೀಶ್ ಅವರು ವೆಟರ್ನರಿ ಒಂದು ಇಂಡಸ್ಟ್ರಿ ಇದ್ದವರು. ಸರ್, ಇಷ್ಟೊಂದು ಜನ ಬಂದ್ರು ಅಂತ ಹೇಳಿದ್ರೆ ಸರ್ ನಾವ್ ಏನ್ ಕೆಲಸ ಮಾಡ್ತೀವಿ? ಬೇಕಾ ಮಾಡುವ ಬೇಕಲ್ವಾ? ಸರ್, ಫಸ್ಟ್ ಮಾಡಿದ್ದೆ ನಾವು ರೀಟೇಲ್ ಅನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ನಾನು ಎಂಪ್ಲಾಯಿ ಆಗಿ ಇಂಡಸ್ಟ್ರಿ ಬರ್ತೀನಿ, ನಾನು ಕೂಡ ಇಂಡಿಯನ್ ನಂಬರ್ ಒನ್ ಕಂಪನಿ ಕೆಲಸ ಮಾಡ್ತೀನಿ, ಎಂಪ್ಲಾಯಿ ಆಗಿ ಇಂಡಸ್ಟ್ರಿ ಬರ್ತೀನಿ. ಸರ್, ಒಂದು ಸ್ಟಿಮ್ರಿಚ್ಚನ್ನ ಸೇಲ್ ಮಾಡೋದು ಅವತ್ತು ನಂಗೆ ಕಷ್ಟ ಆಯ್ತು. ಇದೇ ಆದಿ ಸರ್, ನಾನು ಶಿವಮೊಗ್ಗ ಹೋಗ್ತಿದ್ವಿ, ಅವ್ರ ಕಾರಲ್ಲಿ ಹೋಗ್ತಾ ಇದ್ವಿ, ಸಾಟರ್ಡೆ ನೈಟ್ ಅಥವಾ ಫ್ರೈಡೆ ನೈಟ್, ಸಾಟರ್ಡೆ ರಜಾ ಹಾಕೊಂತಿದ್ವಿ, ಹೊಡ್ತಾ ಇದ್ವಿ. ಆ ಸ್ಟಿಮ್ರಿಚ್ಚನ್ನ ಸೇಲ್ ಮಾಡೋಕೆ ಶಿವಮೊಗ್ಗ, ಶಿಕಾರಿಪುರ, ಇನ್ನೊಂದು ಯಾವ್ಯಾವ ಊರುಗಳಿಗೆ, ಸಾಗರ, ಅಲ್ಲೆಲ್ಲ ಹೋಗ್ತಾ ಇದ್ವಿ. ಸರ್, ಒಂದು CFC ನ ಕೊಟ್ಟು ಬರಕ್ ನಾವು 200-300 kilometers ಹೋಗ್ತಿದ್ವಿ ಸರ್, 200-300 kilometers. ಸರ್, ಎಷ್ಟು ಲಾಭ ಬರುತ್ತೆ ಸರ್? 30% 40% ಮಾರ್ಜಿನ್ ಗೆ ಕೊಡ್ತಿದ್ವಿ. ಅವತ್ತು ನಮ್ಮ ತಲೆ ಒಳಗೆ ಇದ್ದಿದ್ದೇನು, ನಾವ್ ಈ ಐಟಮ್ ಅನ್ನ ರೀಚ್ ಮಾಡಬೇಕು, ನಾವ್ ಕಸ್ಟಮರ್ ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಸರ್, ಶುಂಠಿ ಸೀಸನ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನಾವ್ ಶುಂಠಿ ಫ್ಲಾಟ್ ಗಳಲ್ಲೇ ಇರ್ತಿದ್ವಿ. ಸ್ಟಾರ್ಟ್ ಆಯ್ತು ಅಂದ್ರೆ ಆದಿ ಸರ್ ಇಬ್ರು ಒಟ್ಟೊಟ್ಟಿಗೆ ಕೆಲಸ ಮಾಡ್ತಿದ್ವಿ ಅವಾಗ, ಯಾಕಂತ ಹೇಳಿದ್ರೆ ಇಬ್ರು ಮೇಲೆ ಕಾನ್ಫಿಡೆನ್ಸ್ ಇಲ್ಲ. ಯಾಕಂದ್ರೆ ಫಸ್ಟ್ ಇದ್ರೆ ನಾವು ಪ್ರಾಡಕ್ಟ್ ರಿಸಲ್ಟ್ ಕೊಡ್ಬೇಕು, ಯಾಕಂದ್ರೆ 10-20 lakhs ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ, ಬಂದಿಲ್ಲ ಅಂದ್ರೆ ನಾಳೆ ಯಾರು ಹಿಡ್ಕೊಂತಾನೆ? ಸರ್, ಎಷ್ಟೋ ಜನಗಳಿಗೆ ಈ ಡೌಟ್ ಇದೆಯಲ್ವಾ? ನೀವು ಪ್ರಾಡಕ್ಟ್ ಗೆ ಕೊಡಬೇಕಾದ್ರೆ ಅಥವಾ ನೀವು ಯಾವ್ದೋ ಒಂದು ಬೆಳೆ ಕೊಡಬೇಕು ಅಥವಾ ನೀವು ಯಾವ್ದೋ ಒಂದು ಪ್ರಾಡಕ್ಟ್ ಕೊಡ್ಬೇಕಂದ್ರೆ ಸುಮಾರು ಗೊಂದಲಗಳು ಇದೆ ನಿಮ್ಮಲ್ಲಿ. ಸರ್, ನಾವೇನ್ ಮಾಡಿದ್ವಿ, ನಾವು ಫೀಲ್ಡ್ ಅಲ್ಲಿ ಹೋಗಿ ಡೆಪ್ತ್ ಅಲ್ಲಿ ನಾವು ಇಳಿದ್ವಿ ಇಂಡಸ್ಟ್ರಿ ಒಳಗೆ. ಸರ್, ಇದನ್ನ ಮಾಡ್ಲೇಬೇಕು ನಾವು. ಅಡಿಕೆಗಳಿಗೆ ಫಸ್ಟ್ ನಮ್ಮ ತೋಟಗಳಿಗೆ ಹಾಕಿದ್ವಿ, ರಿಸಲ್ಟ್ ಅನ್ನ ಕಂಡ್ವಿ, ಅಲ್ಲಿಂದ ಮಾರ್ಕೆಟ್ ಅನ್ನ, ನೀನೊಂದ್ ಕಡೆ ಕೆಲಸ ಮಾಡು, ನಾನೊಂದ್ ಕಡೆ ಕೆಲಸ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡ್ತೀವಿ. ನೀನ್ ಇಲ್ಲಿ ನೋಡ್ಕೋ ಇಂಡಸ್ಟ್ರಿನ, ನಾನು ಈ ಕಡೆ ನೋಡ್ಕೊಂತೀನಿ. ಸರ್, ಅವತ್ತಿಂದ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ನಾನು ಫುಲ್ ಟೈಮ್ ಇಂಡಸ್ಟ್ರಿ ಬಂದು ಜನವರಿ 1 ವರ್ಷ ಆಗಿದೆ ಸರ್. ಎಷ್ಟಾಗಿದೆ ಸರ್? 1 ವರ್ಷದ್ಮೇಲೆ ಆಲ್ಮೋಸ್ಟ್ ಆಲ್ ಒಂದು 10 days ಆಗಿರ್ಬೋದಾ? ಇಲ್ಲಿವರೆಗೂ ಆಲ್ಮೋಸ್ಟ್ ಆಲ್ 22 lakhs ಇನ್ಕಮ್ ಅನ್ನ ಮಾಡಿದ್ವಿ ಸರ್. 22 lakhs ಇಂಡಸ್ಟ್ರಿ ಲರ್ನ್ ಮಾಡಿದ್ವಿ ಸರ್. ಬಟ್ ನಾನ್ ಮಾಡಿದ್ರೆ ನಿಮ್ಮಂತ ಯಾಕೆ ಮಾಡಕ್ ಆಗಲ್ಲ? ನೀವೇನ್ ಮಾಡ್ತೀರಾ, ಇನ್ ಡೆಪ್ತ್ ಆಗಿ ಇಂಡಸ್ಟ್ರಿ ಒಳಗೆ ಹೋಗ್ತಾ ಇಲ್ಲ ಸರ್. ಸುಮ್ನೆ ಏನೋ ಮಾಡ್ತೀರಾ, ಬಿಸ್ನೆಸ್ ಮಾಡ್ತೀರಾ, ಅವ್ರಿಗೆ ಕೊಟ್ರಿ ಇವ್ರಿಗೆ ಕೊಟ್ರಿ, ಅಗೇನ್ ರಿಸಲ್ಟ್ ಕಡೆ ಫೋಕಸ್ ಮಾಡ್ತಾ ಇಲ್ಲ. ಪ್ರಾಡಕ್ಟ್ ಏನ್ ಕೆಲಸ ಮಾಡ್ತಿದ್ದೆ ಗುರು ಸರ್ ಹೇಳ್ತಿದ್ರು, ಪ್ರಾಡಕ್ಟ್ ನಮ್ಗಿಂತ ಚೆನ್ನಾಗಿ ಕಂಪ್ನಿನ ರೆಪ್ರೆಸೆಂಟ್ ಮಾಡ್ತಾ ಇದೆಯಲ್ವಾ? ನನ್ನನ್ನು ರೆಪ್ರೆಸೆಂಟ್ ಮಾಡತ್ತದು. ಪ್ರಾಡಕ್ಟ್ ಏನ್ ಮಾಡತ್ತೆ, ರೆಪ್ರೆಸೆಂಟ್ ಮಾಡತ್ತೆ ನಮ್ಮನ್ನ. ನಾವ್ ಅದ್ರ ಕಡೆ ಕೆಲಸ ಮಾಡಿದ್ರೆ 100% ಸಕ್ಸಸ್ ಆಗ್ಬೋದಾ? ಅದೇ ರೀತಿ ನಾನು ಈ ಸ್ಟೇಜ್ ಬರ್ಬೇಕಂತ ಹೇಳಿದ್ರೆ ಇದು ತಪ್ಪು ಸರಿ ಅಂತ ಹೇಳ್ಬಿಟ್ಟು ನಮ್ಮ ಆದಿ ಸರ್ ಹೇಳ್ಕೊಡ್ತಾರೆ. ಸರ್, ಒಂದು ಟೀಮ್ ಅಲ್ಲಿ ಕೋಆರ್ಡಿನೇಷನ್ ಯಾವ ರೇಂಜ್ ಇದು ಮಾಡುತ್ತೆ ಅಂತ ಹೇಳಿದ್ರೆ, ಚಂದ್ರ ಸರ್ ನೋಡಿ ಇವತ್ತು ನಮ್ ಕೋಆರ್ಡಿನೇಷನ್, ನಾನು ಹೇಳಿದೆ ಸರ್ ಆದಿ ಸರ್ ಈ ಸರ್ ಕ್ಯಾಪ್ ಆಗ್ಲೇಬೇಕು ಚಂದ್ರ ಸರ್ ಮಾಡ ಅಂತ ಹೇಳಿದ್ವಿ. ಅವಾಗ ಹೇಳಿದ್ರು, ಚಂದ್ರ ನಾನು ಎಲ್ಲಿ ಹೋಗಿ ಸಪೋರ್ಟ್ ಮಾಡ್ಬೇಕು, ನಾನು ಎಲ್ಲಿ ಕೆಲಸ ಮಾಡ್ಬೇಕು, ನಿನ್ನ ಬಾಟಮ್ ಟೀಮ್ ಬಂದು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಒಬ್ಬ ಲೀಡ್ ಬಂದು ಸಪೋರ್ಟ್ ಮಾಡ್ತಾರೆ, 8.1 ಲೀಡ್ ಅಂತ ಹೇಳಿದ್ರು, ದೊಡ್ಡದಾದ ಸಪೋರ್ಟ್ ಅವ್ರು ಕೂಡ ಕೆಲಸ ಮಾಡ್ತಾರೆ. ಎಂಟೈರ್ ಪ್ಯಾನ್ ಇಂಡಿಯಾದಲ್ಲಿ ಡಿಸೆಂಬರ್ ಮಂತ್ ಅಲ್ಲಿ
ಹೊಸ ಕ್ಯಾಪ್ ಅಚೀವರ್ ಆಗಿರುವಂತಹ ಹಿಸ್ಟ್ರಿನ ಎಲ್ಲ ಸರ್, ಆ ಹಿಸ್ಟ್ರಿನ ಬ್ರೇಕ್ ಮಾಡ್ತೀವಿ ನಾವು, ಆ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತೀವಿ ನಾವು. ಕ್ಯಾಪ್ ಅಚೀವರ್ ಬ್ರೇಕ್ ಮಾಡ್ತೀವಿ ಸರ್. ಎಂಟೈರ್ ಇಯರ್ಲಿ ಡಿಸೆಂಬರ್ ಒಂದು ಮಳೆ ಇಲ್ಲ, ಅದೇ ಫಾಸ್ಟ್ ಟ್ರ್ಯಾಕ್ ಲಾಂಚಿಂಗ್ ಅದಕ್ಕೆ ಎಲ್ಲರೂ ಮಾಡ್ತಾರೆ. ಫಾಸ್ಟ್ ಟ್ರ್ಯಾಕ್ ಸರ್ ತುಂಬಾ ಖರಾಬ್ ಆಗಿತ್ತು ಅಂತ ಹೇಳಿದ್ರು ಹೌದಲ್ವಾ ಸರ್. ಆ ಖರಾಬ್ ಆಗಿರುವಂತಹ ಫಾಸ್ಟ್ ಟ್ರ್ಯಾಕ್ ಅನ್ನ ಯುಟಿಲೈಸ್ ಮಾಡ್ಕೊಂಡು ಒಬ್ಬ ಕ್ಯಾಪ್ ಅಚೀವರ್ ನ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನನ್ನ ಪಾರ್ಟ್ನರ್ ಗಳಿಗೆ, ನನ್ನ ಅಸೋಸಿಯೇಟ್ ಅಂತ ಕರೆಯಲ್ಲ ಸರ್, ನನ್ನ ಪಾರ್ಟ್ನರ್ ಗಳಿಗೆ ಥ್ಯಾಂಕ್ಸ್ ಅಂತ ಹೇಳ್ಬೇಕು ಹೌದಲ್ವಾ. ಯಾಕಂದ್ರೆ ಆ ರೇಂಜ್ ಅವ್ರು ಕೂಡ ಸಪೋರ್ಟ್ ಮಾಡ್ತಾರೆ. ಗೌರಿ ಬಿದ್ಮೂರ್ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಹಿರಿಯೂರ್ ಆಗಿರ್ಬೋದು, ಇನ್ನೊಂದು ತುಂಬಾ ಭಾಗ ಶಿವಮೊಗ್ಗ ಆಗಿರ್ಬೋದು, ಎಲ್ಲಾ ಭಾಗದಲ್ಲಿ ಕೆಲಸ ಮಾಡ್ತಾರೆ. ದೊಡ್ಡಬಳ್ಳಾಪುರ ಎಲ್ಲಾ ಭಾಗದಲ್ಲಿ, ಆಂಧ್ರ ಎಲ್ಲಾ ಕಡೆ ಕೆಲಸ ಮಾಡಿ ಇವತ್ತು ಸರ್ ಕ್ಯಾಪ್ ಆಗ್ಲೇಬೇಕು. ನಾವು ತಲೆಗೆ ಇಳಿದೊಂದೆ, ತಲೆಗೆ ತುಂಬಿದೊಂದೆ, ನಮ್ಮ ಟೀಮ್ ನಲ್ಲಿ ಸರಿ ರೆವಲ್ಯೂಷನ್ ಮಾಡೋಣ ಅಂತ. ಸರ್ ನೀವೇನಾದ್ರೂ ಅನ್ಕೊಂಡ್ರೆ ನಿಮ್ಮ ಟೀಮ್ ಮೇಲೆ ರೆವಲ್ಯೂಷನ್ ಸ್ಟಾರ್ಟ್ ಆಗ್ಬೇಕಂತ ಹೇಳಿದ್ರೆ, ನಿಮ್ಮಲ್ಲಿ ಬಂದಿರುವಂತ ವ್ಯಕ್ತಿಗಳಿಗೆ ಫಸ್ಟ್ ಎಜುಕೇಶನ್ ಅನ್ನ ಕೊಡಿ, ಅವರಿಗೆ ಒಂದಿಷ್ಟು ಇನ್ಕಮ್ ಅನ್ನ ಕೊಡಿಸಿ, ನಿಮ್ಮನ್ನ ಲೆಕ್ಕಕ್ಕಿಲ್ದಿರೋ ಸ್ಟೇಜ್ ಕರ್ಕೊಂಡು ಹೋಗ್ಬಿಡ್ತಾರೆ. ನೀವೆಲ್ಲೂ ಕೈಗೆ ಸಿಗಲ್ಲ, ಆ ಸ್ಟೇಜ್ ತಗೊಂಡೋಗ್ಬಿಡ್ತಾರೆ. ಓಕೆನಾ ಮಾಡ್ಬೋದ? ನಮ್ಮನ್ನು ಕೂಡ ನೋಡಿ, ನಾವು ಕ್ರಿಯೇಟ್ ಹಂತ ಕ್ರಿಯೇಟ್ ಮಾಡ್ತಾ ಬಂದ್ವಿ. ಇವತ್ತು ಎಂಟೈರ್ ಟೀಮ್ ಅಲ್ಲಿ ಹೈಯೆಸ್ಟ್ ಲೆವೆಲ್ ರೀಚ್ ಆಗ್ತಿದೀವಲ್ವಾ? ಆಲ್ಮೋಸ್ಟ್ ಆಲ್ ನಮ್ಮ ಟೀಮ್ ಅಲ್ಲಿ ಇರುವಂತವರು ಟಾಪ್ ಟೆನ್ ಆಲ್ ಓವರ್ ಇಂಡಿಯಾದಲ್ಲಿ ಟಾಪ್ ಟೆನ್ ರ್ಯಾಂಕ್ ಅಲ್ಲಿ ಎಲ್ಲರೂ ಕೂಡ ನೋಡಬಹುದು. ಇಲ್ಲಿ ಬಂದ್ರಲ್ವಾ ಆಲ್ಮೋಸ್ಟ್ ಆಲ್ ಟಾಪ್ ಒನ್ ಅಲ್ಲಿ ಇದ್ದಾರೆ ಎಲ್ಲರೂ ಕೂಡ, ಟಾಪ್ ಒನ್ ಪೊಸಿಷನ್ ಆಲ್ ಓವರ್ ಇಂಡಿಯಾದಲ್ಲಿ. ಡೈರೆಕ್ಟರ್ ಕ್ಲಬ್ ಬಂದ್ರೆ ನಾನು, ಸಿಎಂಡಿ ಪ್ಲಸ್ ಕ್ಲಬ್ ಹೋದ್ರೆ ಅವರು, ನೆಕ್ಸ್ಟ್ ಎಲ್ಲರೂ ಕೂಡ ಏನು ಮನೋಜ್ ಸರ್ ಬಂದ್ರೆ ನಾವು, ಸಿಲ್ವರ್ ಕ್ಲಬ್ ಹೋದ್ರೆ ಟಾಪ್ ಒನ್ ಅಲ್ಲಿ ಅವರು, ಪ್ರತಿ ಕಮಲಾಕರ್ ಅವರು ಎಲ್ಲರೂ ಕೂಡ ಏನಾಗಿದ್ರೆ ಟಾಪ್ ಒನ್ ಪೊಸಿಷನ್ಸ್. ಅದನ್ನು ಕೂಡ ನೀವು ಲಾಸ್ಟ್ ಸಿಕ್ಸ್ ಮಂತ್ ಇಂದ ಮೇಂಟೈನ್ ಮಾಡ್ತಾ ಇರೋದು ನೋಡ್ಬೋದು. ಟಾಪ್ ಒನ್ ಅಲ್ಲಿ ನನ್ನ ಹೆಸರಲ್ಲಿ ಐಡಿ, ನನ್ನ ಮಿಸ್ಸಸ್ ಹೆಸರಲ್ಲಿ ಇದೆ, ರೂಪಾ ಎಸ್ ಅಂತ ನಿಮ್ಗೆ ಕಾಣಿಸುತ್ತ ಹೌದಲ್ವಾ? ರೂಪಾ ಎಸ್ ಅಂತ ಒಂದು ಐಡಿ ಶೋ ಆಗತ್ತೆ, ಟಾಪ್ ಒನ್ ಅಲ್ಲಿ ಇದೆ. ಲಿಖಿತಾ ನಾಗರಾಜ್ ಅಂತ ಅವ್ರ ಹೆಸರು ಕಾಣತ್ತೆ, ಟಾಪ್ ಒನ್ ಅಲ್ಲಿ ಇದೆ. ಅವ್ರ ಮಿಸ್ಸಸ್ ಹೆಸರಲ್ಲ ಐಡಿ ಮಾಡಿದ್ರ, ಅದು ಅವ್ರ ಮಿಸ್ಸಸ್ ನಂಬ್ತಿರ್ಲಿಲ್ಲ. ಇವತ್ತು ಅಕೌಂಟ್ ದುಡ್ಡು ಹೋಗೋದು ನೋಡಿ ಸರ್ ಬಿಲೀವ್ ಮಾಡಿದ್ರೆ, ನಿಮ್ಮನೆಲ್ಲ ಆಗ್ತಾ ಇದೆಯಲ್ಲ ಪರಿಸ್ಥಿತಿ ಸರ್. ಇವತ್ತು ಬಿಲೀವ್ ಮಾಡ್ತಾ ಇರೋದು ಅವ್ರಿಗೆ ಬರ್ತಾ ಇರೋ ಇನ್ಕಮ್, ಇವತ್ತು ಅವ್ರ ಮಿಸ್ಸಸ್ ಮಲಗಕ್ ಬಿಡ್ತಾ ಇಲ್ಲ, ನಾಳೆ ಇಲ್ಲಿ ವರ್ಕು ಅಂತ ಕೇಳ್ತೀರ. ಎಲ್ಲಾ ಮೀಟಿಂಗ್ ಕೂಡ ಅವರೇ ಅಟೆಂಡ್ ಆಗ್ತೀಯಲ್ಲ ಡೈಲಿ. ಇವತ್ತು ರಿಲೇಟಿವ್ ಗಳ ಹತ್ರ ಬರ್ತೀಯ, ನಿಮ್ಮ ಹತ್ರ ನಿಮ್ಮ ಆದಾಯ ಎಷ್ಟು, ನಿಮ್ಮ ಇನ್ಕಮ್ ಎಷ್ಟು ಜಾಸ್ತಿ ಆಗುತ್ತೋ ಜನ ನಿಮ್ಮನ್ನ ಅಷ್ಟು ಅಕ್ಸೆಪ್ಟ್ ಮಾಡಕ್ ರೆಡಿ ಇರ್ತಾರೆ. ನೀವೇನು ಇಲ್ಲ ಸರ್, ಜಸ್ಟ್ ನೀವೇನೋ ಒಂದ್ ಹೇಳ್ತೀರ, ಏನಂತಾರೆ ನಮ್ಮ ಕಡೆ ಎಲ್ಲ ಖಾಲಿ ಪದ ಅಂತಾರೆ. ಖಾಲಿ ಪದ ಟೊಳ್ಳು ಮಾತುಗಳನ್ನ ಹೇಳ್ತಾ ಹೋದ್ರೆ ನಾನು ಇನ್ನು 5 ವರ್ಷ ಬಿಟ್ಟು ಹಂಗಾಗ್ತೀನಿ ಹಿಂಗಾಗ್ತೀನಿ ಅಂತ ಹೇಳಿದ್ರೆ ಸರ್ ಇವಾಗ ಆಗೋದ್ರ ಬಗ್ಗೆ ಯೋಚನೆ ಮಾಡೋದು ಹೌದಲ್ವಾ? ಸರ್ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಈ ಮಂತು ಎಲ್ಲರೂ ಕೂಡ ಅಚೀವ್ ಆಗ್ತೀರಾ? ಸ್ವಲ್ಪ ಖಾರವಾಗಿದೆ, ನಮಸ್ಕಾರ. ಖಾರವಾಗಿದ್ಯಾ? ಸ್ವೀಟ್ ಆಗಿದ್ಯಾ? ಇನ್ನೊಂದ್ಸರಿ ನೋಡೋಣ ಎನರ್ಜಿ ಅಲ್ಲ. ಅಚೀವರ್ಸ್ ಎಲ್ಲ ನೋಡ್ತಾ ಇರೋದ್ರೆ ನೀವು ಕೂಡ ಅಚೀವರ್ಸ್ ಆಗ್ಬೇಕು ಹೌದಲ್ವಾ? ಆಗ್ಬೇಕಾ? ಆಗ್ಬೇಕಂದ್ರೆ ಒಂದು ಸಾಂಗ್ ಆಗ್ತಾರೆ, ನಿಮ್ಮ ಎನರ್ಜಿ ಶೋ ಮಾಡ್ಬೇಕು, ಹಾಗೆ ಆಗ್ತಾರೆ 200% ಹೌದಾ? ಇಷ್ಟೊಂದು ಜನ ಕ್ರಿಯೇಟ್ ಮಾಡಕ್ಕೆ ನಮ್ ಚಂದ್ರು ಸರ್, ಆದಿ ಸರ್, ಯೋಗೇಶ್ ಅವರು ಎಲ್ಲರೂ ಇದ್ದಾರೆ ಹೌದಲ್ವಾ? ಕ್ರಿಯೇಟ್ ಮಾಡಕ್ಕಂತ ನಿಮ್ ಜೊತೆ ನಿಂತ್ಕೊಂಡ್ರೆ ನಿಮ್ಮ ಎನರ್ಜಿ ಹೇಗಿರುತ್ತೆ? ನಾವೆಲ್ಲ ಕ್ರಿಯೇಟ್ ಮಾಡಕ್ ರೆಡಿ ಇದೀವಿ ಅಂದ್ರೆ ನಿಮ್ಮ ಎನರ್ಜಿ ನಾನು ಒಂದ್ಸರಿ ನೋಡ್ಲೇಬೇಕು.